ನಮಸ್ಕಾರ ವೀಕ್ಷಕರೇ. ವಾಸ್ತುಶಾಸ್ತ್ರದ ಪ್ರಕಾರ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಕೂಡ ತಮ್ಮ ಶಕ್ತಿಯನ್ನು ಬೀರುತ್ತವಂತೆ. ಅಂದರೆ ಅದು ನಕಾರಾತ್ಮಕ ಶಕ್ತಿಯೂ ಆಗಿರಬಹುದು ಅಥವಾ ಸಕಾರಾತ್ಮಕ ಶಕ್ತಿಯೂ ಆಗಿರಬಹುದು. ಆದರೆ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳು ಯಾವ ಶಕ್ತಿಯನ್ನ ಬೀರ್ತಾ ಇರುತ್ತವೆ? ಅವು ನಕಾರಾತ್ಮಕ ಶಕ್ತಿಯನ್ನ ಬೀರ್ತಾ ಇದೆಯಾ ಅಥವಾ ಸಕಾರಾತ್ಮಕ ಶಕ್ತಿಯನ್ನ ಬೀರ್ತಾ ಇದೆಯಾ ಅಂತ ನಮಗೆ ಗೊತ್ತಿರೋದೇ ಇಲ್ಲ. ಯಾಕೆಂದ್ರೆ ಇಂತಹ ವಸ್ತುಗಳಿಂದನೂ ಕೂಡ ನಮ್ಮ ಜೀವನದ ಮೇಲೆ ಹಾಗೂ ನಮ್ಮ ದಿನನಿತ್ಯದ ಬದುಕಿನ ಮೇಲೆ ಹಲವಾರು ಶಕ್ತಿಗಳ ಪರಿಣಾಮ ಇರುತ್ತೆ ಅನ್ನುವಂಥದ್ದನ್ನ ನಾವು ಕಂಡುಕೊಂಡಿರೋದಿಲ್ಲ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಹಲವಾರು ವಸ್ತುಗಳಿರುತ್ತವೆ. ಅದರಲ್ಲಿ ಕೆಲವೊಂದನ್ನ ನಾವು ಮನೆಯ ಅಲಂಕಾರಕ್ಕಾಗಿ ಉಪಯೋಗಿಸ್ತಾ ಇರ್ತೀವಿ, ಇನ್ನು ಕೆಲವನ್ನ ನಮ್ಮ ವೈಯಕ್ತಿಕ ವಿಚಾರಕ್ಕೆ ಉಪಯೋಗಿಸ್ತಾ ಇರ್ತೀವಿ. ಇವೆರಡನ್ನೂ ಹೊರತುಪಡಿಸಿ ಇನ್ನು ಕೆಲವು ವಸ್ತುಗಳಿರುತ್ತವೆ. ಅವು ಹೇಗೆ ಅಂದ್ರೆ ಅವುಗಳಿಂದ ನಮ್ಗೆ ಏನೂ ಪ್ರಯೋಜನ ಇರೋದಿಲ್ಲ. ಮನೆಗಾಗ್ಲಿ ನಮಗಾಗ್ಲಿ ಯಾವ ತೆರನಾಗಿಯೂ ಕೂಡ ಉಪಯೋಗ ಆಗ್ತಾ ಇರೋದಿಲ್ಲ. ಅಂದ್ರೆ ಅದು ಮುರಿದೋಗಿರಬಹುದು ಅಥವಾ ಕೆಟ್ಟಿರಬಹುದು ಅಥವಾ ಹಾಳೆಡ್ದಿರಬಹುದು. ಸೊ ಈ ರೀತಿಯಾದಂತಹ ವಸ್ತುಗಳನ್ನು ಕೂಡ ನಾವು ಹಾಗೆ ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಆದರೆ ನೆನಪಿರಲಿ, ಈ ಥರದ ವಸ್ತುಗಳಿಂದಲೂ ಕೂಡ ನಮ್ಮ ಜೀವನದ ಅಥವಾ ನಮ್ಮ ದಿನನಿತ್ಯದ ಬದುಕಿನ ಹಂತಗಳಲ್ಲಿಯೂ ಕೂಡ ಇವು ನಕಾರಾತ್ಮಕ ಅಥವಾ ಸಕಾರಾತ್ಮಕ ಶಕ್ತಿಗಳನ್ನ ಬೀರ್ತಾ ಇರುತ್ತವೆ. ಹಾಗಾಗಿ ವೀಕ್ಷಕರೇ, ಮುಖ್ಯವಾಗಿ ನಾವು ಮಲಗುವಾಗ ನಮ್ಮ ಸುತ್ತಮುತ್ತ ಆಗ್ಲಿ ಅಥವಾ ನಮ್ಮ ತಲೆ ಹತ್ರ ಆಗ್ಲಿ ಕೆಲವೊಂದು ವಸ್ತುಗಳು ಇರಕೂಡ್ದು. ಯಾಕೆಂದ್ರೆ ಕೆಲವೊಂದು ವಸ್ತುಗಳು ನಕಾರಾತ್ಮಕ ಶಕ್ತಿಯನ್ನ ಬೀರ್ತಾ ಇರುತ್ತವೆ. ಈ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದ ಮೇಲೆ ಪರಿಣಾಮ ಬೀರೋದಕ್ಕೆ ಶುರು ಮಾಡುತ್ತೆ. ಯಾಕೆಂದ್ರೆ ರಾತ್ರಿ ನಾವು ಮಲಗಿರುವಾಗ್ಲೂ ಕೂಡ ನಮ್ಮ ದೇಹ ಕೆಲಸ ಮಾಡ್ತಾ ಇರುತ್ತೆ. ಅಂದ್ರೆ ನಮ್ಮ ಪಂಚೇಂದ್ರಿಯಗಳು ಕೆಲಸ ಮಾಡ್ತಾ ಇರುತ್ತವೆ. ಈ ಕೆಲವೊಂದು ವಸ್ತುಗಳಿಂದ ನಕಾರಾತ್ಮಕ ಶಕ್ತಿಗಳೇನು ಹೊರಸೂಸ್ತಾ ಇರುತ್ತೋ ಆ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾವು ಮುಖ್ಯವಾಗಿ ಮಲಗುವಾಗ ನಮ್ಮ ಸುತ್ತಮುತ್ತ ಅಥವಾ ನಮ್ಮ ತಲೆ ಹತ್ರ ಯಾವ್ಯಾವ ವಸ್ತುಗಳು ಇರಬಹುದು, ಹಾಗೇನೆ ಯಾವ್ಯಾವ ವಸ್ತುಗಳು ಇರಕೂಡದು ಅನ್ನುವಂತಹ ಅಷ್ಟು ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತಲೂ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂದ್ರೆ ಮುಂದೆ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಸಿಗುತ್ತೆ. ವೀಕ್ಷಕರೇ, ಮೊದಲನೇದಾಗಿ ನಾವು ಮಲಗುವಾಗ ನಮ್ಮ ತಲೆ ಹತ್ರ ಅಥವಾ ನಮ್ಮ ಸುತ್ತಮುತ್ತ ಯಾವ್ಯಾವ ವಸ್ತುಗಳು ಇರಬಹುದು ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಯಾಕೆಂದ್ರೆ ಕೆಲವೊಂದು ವಸ್ತುಗಳಿಂದ ನಮಗೆ ಸಕಾರಾತ್ಮಕ ಶಕ್ತಿಗಳು ಸಿಗುತ್ತೆ. ಹಾಗಾಗಿ ಮೊದಲು ಅವುಗಳನ್ನ ತಿಳ್ಕೊಳ್ಳೋಣ. ನಿಮಗೆ ಸಾಮಾನ್ಯವಾಗಿ ನಿದ್ದೆ ಬರ್ತಾ ಇರಲ್ಲ ಅಥವಾ ಆಗಾಗ ಎಚ್ಚರ ಆಗ್ತಾ ಇರುತ್ತೆ, ನಮಗೆ ಸಂಪೂರ್ಣವಾಗಿ ನಿದ್ದೆ ಆಗ್ತಾ ಇಲ್ಲ ಅಂತ ನಿಮಗೆ ಅನಿಸಿದ್ರೆ ಆಗ ನೀವೇನ್ ಮಾಡಬೇಕು ಅಂದ್ರೆ ಒಂದು ಬಟ್ಟೆಯಲ್ಲಿ ಒಂದಷ್ಟು ಕರ್ಪೂರಗಳನ್ನ ಹಾಕಿ ಅದನ್ನ ಕಟ್ಟಿ ನೀವು ಮಲಗುವಾಗ ನಿಮ್ಮ ತಲೆ ಹತ್ರನೋ ಅಥವಾ ನೀವು ಮಲಗುವಂತ ಸುತ್ತಮುತ್ತ ಜಾಗದಲ್ಲಿ ಅದನ್ನ ಇಟ್ಕೊಳ್ಬೇಕು. ಇದರಿಂದ ಏನು ಪರಿಣಾಮ ಆಗುತ್ತೆ ಅಂದ್ರೆ ಆ ಕರ್ಪೂರದ ಒಂದು ಸುಮಭರಿತವಾದ ವಾಸನೆ ನಿಮ್ಮನ್ನ ಶಾಂತಗೊಳಿಸುತ್ತೆ ಮತ್ತು ನಿಮ್ಮನ್ನ ನಿದ್ರಿಸುವಂತೆ ಮಾಡುತ್ತೆ. ಇನ್ನು ನೀವು ಮಲಗಿದಾಗ ಕೆಟ್ಟ ಕನಸುಗಳು ಬೀಳೋದು ಅಥವಾ ಕೆಟ್ಟ ಕನಸುಗಳು ಬೀಳೋದ್ರಿಂದ ಎಚ್ಚರ ಆಗೋದು, ನಿದ್ದೆ ಆಗ್ತಿಲ್ಲ ಅಂತ ಅನಿಸ್ತಿದ್ರೆ ಆಗ ನೀವೇನ್ ಮಾಡಬೇಕು ಅಂದ್ರೆ ಒಂದು ಕೆಂಪು ಬಟ್ಟೆಯಲ್ಲಿ ಒಂದಷ್ಟು ಅಕ್ಕಿಯನ್ನ ಕಟ್ಟಿ ಆ ಗಂಟನ್ನ ನೀವು ಮಲಗುವಂತಹ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕು. ಯಾಕೆಂದ್ರೆ ಅಕ್ಕಿ ಶುದ್ಧತೆಯ ಪ್ರತೀಕ. ಅದು ನಿಮ್ಮನ್ನು ಶುದ್ಧವಾಗಿಸುತ್ತೆ, ಜೊತೆಗೆ ನೀವು ಮಲಗುವಂತಹ ಜಾಗ ಅಥವಾ ಕೋಣೆಯನ್ನು ಸಹ ಶುದ್ಧವಾಗಿಸುತ್ತೆ. ಆಗ ನಿಮಗೆ ಯಾವುದೇ ತೆರನಾದಂತಹ ಕೆಟ್ಟ ಕನಸುಗಳು ಬೀಳೋದಿಲ್ಲ ಮತ್ತು ನೀವು ಶಾಂತವಾಗಿ ನಿದ್ರೆ ಮಾಡ್ತೀರಾ. ವೀಕ್ಷಕರೇ, ಇದರ ಜೊತೆಗೆ ನೀವು ಮಲಗುವಂತಹ ಜಾಗ ಅಥವಾ ನೀವು ಮಲಗುವಂತಹ ಕೋಣೆಯಲ್ಲಿ ಹೆಚ್ಚಾಗಿ ನವಿಲುಗರಿಗಳನ್ನ ಇಡಿ. ಯಾಕೆಂದ್ರೆ ನವಿಲುಗರಿಗಳು ಯಾವಾಗ್ಲೂ ಸಕಾರಾತ್ಮಕ ಶಕ್ತಿಗಳನ್ನ ನಿಮ್ಮ ಮೇಲೆ ಬೀರ್ತಾ ಇರುತ್ತವೆ. ಅಷ್ಟೇ ಅಲ್ಲ, ಅವು ನಕಾರಾತ್ಮಕ ಶಕ್ತಿಗಳನ್ನ ಒಳಗಡೆ ಪ್ರವೇಶ ಆಗದಂತೆ ತಡೆಯುತ್ತವೆ. ವೀಕ್ಷಕರೇ, ಈಗ ನಾವು ತಿಳ್ಕೊಳ್ಳೋಣ ನಾವು ಮಲಗುವಂತಹ ಜಾಗದಲ್ಲಿ ಯಾವ ವಸ್ತುಗಳು ಇರಕೂಡದು ಅನ್ನುವಂಥದ್ದನ್ನ. ಅದರಲ್ಲಿ ಮೊದಲನೇದಾಗಿ ನಾವು ಉಟ್ಟಂತ ಬಟ್ಟೆಗಳನ್ನ ಇಡಕೂಡದು. ಅಂದ್ರೆ ನಾವು ಉಟ್ಟಂತ ಬಟ್ಟೆಗಳನ್ನ ಬದಲಾಯಿಸಿ ಕಪಾಟ ಹತ್ರನೋ ಚೇರ್ ಮೇಲೋ ಅಥವಾ ನಮ್ಮ ಬೆಡ್ ಮೇಲೇನೋ ಹಾಕಿರ್ತೀವಿ. ಈ ತರ ಉಟ್ಟಂತ ಬಟ್ಟೆಗಳನ್ನ ಹಾಕೋದ್ರಿಂದ ನಾವು ರಾತ್ರಿ ಮಲಗುವಾಗ ಅವು ನಮ್ಮ ಅಕ್ಕಪಕ್ಕದಲ್ಲಿದ್ರೆ ಅವುಗಳಿಂದ ನಕಾರಾತ್ಮಕ ಶಕ್ತಿಗಳು ಹೊರಸೂಸುತ್ತೆ. ಆ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತವೆ ಹಾಗೂ ನಮಗೆ ನಿದ್ದೆ ಬಾರದಂತೆ ಮಾಡುತ್ತವೆ. ಇನ್ನು ಎರಡನೇದಾಗಿ ಶೂಗಳು, ಚಪ್ಪಲ್ಗಳು, ಹಾಗೆಯೇ ಸಾಕ್ಸ್, ಈ ತರದ ವಸ್ತುಗಳು ಇರಕೂಡದು. ಯಾಕೆಂದ್ರೆ ನಾವು ಎಷ್ಟೋ ಜನನ ನೋಡಿರ್ತೀವಿ, ಅವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಆ ಶೂ ಇರಬಹುದು, ಚಪ್ಪಲ್ಗಳಿರಬಹುದು, ಅವುಗಳನ್ನ ಅವರ ಬೆಡ್ ಹತ್ರನೇ ಬಿಟ್ಬಿಟ್ಟು ಮಲಗ್ತಾರೆ.
ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಸಾಕಷ್ಟು ಜಾಗಗಳಲ್ಲಿ ತಿರುಗಾಡಿರ್ತೀವಿ. ಹಾಗಾಗಿ ಅಲ್ಲಿ ಸಾಕಷ್ಟು ಶಕ್ತಿಗಳ ಒಂದು ಪ್ರಭಾವ ಇರುತ್ತೆ. ನಾವು ಈ ರೀತಿಯಾಗಿ ನಮ್ಮ ಶೂಗಳನ್ನು ಅಥವಾ ಚಪ್ಪಲ್ಗಳನ್ನು ನಾವು ಮಲಗುವಂತಹ ಜಾಗದಲ್ಲಿ ಇಟ್ಕೊಂಡಿದ್ರೆ ಹೊರಗಡೆ ಇದ್ದಂತಹ ನಕಾರಾತ್ಮಕ ಶಕ್ತಿಗಳು ಆ ವಸ್ತುಗಳಲ್ಲಿರುತ್ತವೆ. ಆ ವಸ್ತುಗಳಿಂದ ನಮ್ಮ ದೇಹಕ್ಕೆ ಬರುತ್ತವೆ. ಹಾಗಾಗಿ ಅವುಗಳನ್ನು ನಾವು ಯಾವಾಗಲೂ ಮನೆಯಿಂದ ಹೊರಗಡೆನೇ ಇಡಬೇಕು. ಹಾಗೆಯೇ ಉಪ್ಪು, ಅರಿಶಿನ, ಕುಂಕುಮ, ಎಣ್ಣೆ ಇವುಗಳನ್ನು ಕೂಡ ನಾವು ಮಲಗುವಂತಹ ಜಾಗದಲ್ಲಿ ಇಟ್ಕೋಬಾರ್ದು. ಯಾಕೆಂದ್ರೆ ಈ ಎಲ್ಲ ವಸ್ತುಗಳು ಕೂಡ ವಾಮಾಚಾರದಲ್ಲಿ ಬಳಕೆಯಾಗುವಂತಹ ಪ್ರಮುಖವಾದ ವಸ್ತುಗಳು. ಹಾಗಾಗಿ ಇವುಗಳನ್ನು ನಾವು ಮಲಗುವಂತಹ ಜಾಗದಲ್ಲಿ ಇಟ್ಕೊಂಡ್ರೆ ಅವುಗಳಿಂದ ನಮಗೆ ನಕಾರಾತ್ಮಕ ಶಕ್ತಿಗಳು ಹೊರಸೂಸುತ್ತವೆ. ಹಾಗಾಗಿ ಅವುಗಳಿಂದ ನಮಗೆ ಕೆಟ್ಟ ಪರಿಣಾಮ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವುಗಳನ್ನು ನಾವು ಇಟ್ಕೋಬಾರ್ದು. ಇನ್ನು ಕೆಲವರಿಗೆ ರಾತ್ರಿಯಲ್ಲಿ ಓದುವಂತಹ ಒಂದು ಹವ್ಯಾಸ ಇರುತ್ತೆ. ಅವರು ಪುಸ್ತಕಗಳನ್ನು ಓದಿ ಹಾಗೆ ಪುಸ್ತಕಗಳನ್ನು ಬೆಡ್ ಮೇಲೇನೋ ಅಥವಾ ತಾವು ಮಲಗಿರುವಂತಹ ಜಾಗದಲ್ಲೇನೋ ಇಟ್ಬಿಟ್ಟು ಮಲಗ್ತಾರೆ. ಈ ರೀತಿ ನಾವು ಮಾಡ್ಕೊಡುದು. ಯಾಕೆ ಅಂದ್ರೆ ಪುಸ್ತಕಗಳನ್ನ ನಾವು ಸರಸ್ವತಿ ಅಂತ ಭಾವಿಸ್ತೀವಿ ಅಲ್ವಾ? ಹಾಗಾಗಿ ನಾವು ಮಲಗಿದಾಗ ಆ ಪುಸ್ತಕಗಳನ್ನ ಕಾಲಿಂದ ಒದಿಲಬಹುದು ಅಥವಾ ಎಷ್ಟು ಕೆಳಗಡೆನೂ ಬಿಸಾಡಬಹುದು. ಹಾಗಾಗಿ ನಾವು ಸರಸ್ವತಿಗೆ ಅವಮಾನ ಮಾಡಿದಂತಾಗುತ್ತೆ. ಹಾಗಾಗಿ ಈ ವಸ್ತುಗಳನ್ನು ಕೂಡ ನಾವು ಮಲಗುವಾಗ ನಮ್ಮ ಹತ್ರ ಇಟ್ಕೋಬಾರದು. ಹಾಗೆ ವೀಕ್ಷಕರೇ, ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂದ್ರೆ, ನೀವು ರಾತ್ರಿ ಮಲಗುವಾಗ ಮೊಬೈಲ್ ಇರಬಹುದು, ಲ್ಯಾಪ್ಟಾಪ್ ಇರಬಹುದು ಅಥವಾ ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ಗಳನ್ನ ದೂರ ಇಟ್ಟು ಮಲಗಿ. ಯಾಕೆಂದ್ರೆ ಅವುಗಳನ್ನ ದೂರ ಇಟ್ಟು ಮಲಗೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಒಳಿತು ಮತ್ತು ನಿಮ್ಮ ನಿದ್ದೆಗೂ ಒಳಿತು. ಹಾಗಾದ್ರೆ ವೀಕ್ಷಕರೇ, ಗೊತ್ತಾಯ್ತಲ್ವಾ ನಿಮಗೆ? ನೀವು ಮಲಗುವಾಗ ನಿಮ್ಮ ತಲೆ ಹತ್ರ ಆಗಲಿ ಅಥವಾ ನಿಮ್ಮ ಸುತ್ತಮುತ್ತ ಜಾಗದಲ್ಲಿ ಆಗಲಿ ಯಾವ ವಸ್ತುಗಳನ್ನು ಇಟ್ಕೋಬಹುದು ಮತ್ತು ಯಾವ ವಸ್ತುಗಳನ್ನು ಇಟ್ಕೊಳ್ಬಾರ್ದು ಅನ್ನುವಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹಾಗೂ ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋದ ಕೆಳಗಡೆ ಥ್ಯಾಂಕ್ಸ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡೋದಕ್ಕೂ ಮರಿಬೇಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರಿಗೆ ಸದಾ ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.